ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆಪಿಟಿಸಿಎಲ್ ಇಂದ ಎಇ ಜೆಇ ಮತ್ತೆ ಜೂನಿಯರ್ ಅಸಿಸ್ಟೆಂಟ್ಸ್ಗೆ ಡೀಟೈಲ್ಡ್ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಒಂದಷ್ಟು ಚೇಂಜಸ್ಗಳಿವೆ. ವಯೋಮಿತಿ ಆಗಿರ್ಬೋದು, ವಿದ್ಯಾರ್ಥಿ ಆಗಿರ್ಬೋದು, ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು, ಸಿಲೆಬಸ್, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಡಿಸ್ಕಸ್ ಮಾಡ್ತೇನೆ. ಏನೇನ್ ಕೊಟ್ಟಿದ್ದಾರೆ ಏನು ಅಂತ. ಸಿ, ಇವತ್ತು 1 ಫೆಬ್ರವರಿ ಇದನ್ನ ರಿಲೀಸ್ ಮಾಡಿದ್ದಾರೆ. ಅವ್ರೇನು ನಮ್ಗೆ ಒಂದು ಪೇಪರ್ ಅಲ್ಲಿ ನೋಟಿಫಿಕೇಶನ್ ಹೇಳಿದ್ರು ಅಂದ್ರೆ, ನಾನ್ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಮತ್ತೆ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಸೊ ಏನ್ ವೇಕೆನ್ಸಿ ಇದೆ, ಸೇಮ್ ವೇಕೆನ್ಸಿಸ್ ನ ಇಲ್ಲೂ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಇದ್ರದ್ದು ಡೀಟೇಲ್ ಏನ್ ಕೊಟ್ಟಿದ್ರು ಅವರು 1492 ಸೇಮ್ ಈ ಒಂದು ನೋಟಿಫಿಕೇಶನ್ ಅಲ್ಲೂ ಇದೆ. ಇದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಎಷ್ಟು ಮತ್ತೆ ನಾನ್ ಹೈದರಾಬಾದ್ ಕರ್ನಾಟಕ ಎಷ್ಟು, ಅದು ಕೂಡ ಡಿವಿಷನ್ಸ್ ಇದೆ. ವಿತ್ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಇದೆ. 393 ನಾವು ನಾನ್ ಹೈದರಾಬಾದ್ ಕರ್ನಾಟಕ, ಓಕೆ, ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕಕ್ಕೆ 106 ಅಸಿಸ್ಟೆಂಟ್ ಇಂಜಿನಿಯರ್ ಪೋಸ್ಟ್ ಇದೆ. ಸಿವಿಲ್, ಎಲೆಕ್ಟ್ರಿಕಲ್, ಸಿವಿಲ್ ಕೂಡ ಅದೇ ರೀತಿ ಇದೆ. ಏನ್ ಇಲ್ಲಿ ಮೆನ್ಷನ್ ಮಾಡಿದ್ರು ಈ ಒಂದು ಪ್ರಕಟಣೆಯಲ್ಲಿ ಸೇಮ್ ಇದೆ ಸ್ನೇಹಿತರೆ. ಇನ್ನು ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ಡೀಟೇಲ್ ಆಗಿ ಅವನು ಒಂದು ಕ್ಯಾಸ್ಟ್ ವೈಸ್, ಓಕೆ, ಜನರ GM, ಮಹಿಳೆಯರಿಗೆ ಎಷ್ಟು, ಅಂಗವಿಕಲರಿಸು, ಇದೆಲ್ಲ ಡೀಟೇಲ್ ಆಗಿ ಅವನು ಡಿಸ್ಕಸ್ ಮಾಡಿದ್ದಾನೆ. ಸೊ ಇದರದ್ದು ಕಂಪ್ಲೀಟ್ ಒಂದು PDF, ನೋಟಿಫಿಕೇಶನ್ PDF ಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ, ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ ಸ್ನೇಹಿತರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಅಲ್ಲಿ ಜಾಯ್ನ್ ಆಗಿ ಹೋಗಿ ಪುನೀತ್ ಫೋರಂ ಅಂತ, ಅಲ್ಲಿ ನಾನು PDF ಹಾಕಿರ್ತೇನೆ ಇದನ್ನು. ಫೈನ್. ಸೊ ಇಲ್ಲಿ ಏನು ಇದೆ, ವೇತನಗಳು ನಿಮ್ಗೆ ಗೊತ್ತಿದೆ, 72,000 41,000 ತನಕ ಸಿಗತಕ್ಕಂಥದ್ದು. ಈ ವೇತನ ಬಗ್ಗೆ ಹೆಚ್ಚು ನಾವು ಡಿಸ್ಕಸ್ ಮಾಡೋದು ಬೇಡ, ಒಳ್ಳೆ ವೇತನ ಇದೆ, ನಿಮ್ಗೆ ಗೊತ್ತಿರತಕ್ಕಂಥದ್ದು. ಇಲ್ಲಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ವಯೋಮಿತಿ, ನಿಮ್ಮ ಏಜ್ ಎಷ್ಟಿರಬೇಕು. ಇದರಲ್ಲಿ ತುಂಬಾ ಜನ ಫೇಲ್ ಆಗ್ತಕ್ಕಂಥದ್ದು. ಇಲ್ಲಿ ಗರಿಷ್ಠ ವಯೋಮಿತಿ ಎಷ್ಟಿರಬೇಕು, ಕನಿಷ್ಠ ಎಷ್ಟಿರಬೇಕು. ಕನಿಷ್ಠ ಯಾವುದೇ ಕ್ಯಾಟಗರಿ ಇದಾದ್ರೂ 18 ವರ್ಷ ತುಂಬಿರಬೇಕು. ಓಕೆ, ಸೊ GM ಕ್ಯಾಟಗರಿಗೆ 35 ವರ್ಷ ಮ್ಯಾಕ್ಸಿಮಮ್ ಏಜ್ ಕೊಟ್ಟಿದ್ದಾನೆ. 2A, 2B, 3B, 3A ಏನಿದೆ, OBC ಅಂತ ಏನ್ ಕರ್ತದಕ್ಕೆ 38 ವರ್ಷ ಮ್ಯಾಕ್ಸಿಮಮ್ ಕೊಟ್ಟಿದ್ದಾನೆ. SC ಮತ್ತೆ ST ಮತ್ತೆ ಕ್ಯಾಟಗರಿ 1ಗೆ 40 ವರ್ಷ ಮ್ಯಾಕ್ಸಿಮಮ್ ಏಜ್ ಕೊಟ್ಟಿದ್ದಾನೆ. ಇನ್ನು ಗರಿಷ್ಠ ವಯೋಮಿತಿಲಿ ಕೂಡ ಒಂದಷ್ಟು ಸಡಿಲಿಕೆ ಉಂಟು. ಅಂದ್ರೆ ನೀವೇನಾದ್ರು KPTCL ಕಂಪನಿಲೇ ಬೇರೆ ನೌಕರಿಯಾಗಿ ಕೆಲಸ ಮಾಡ್ತಾ ಇರೋರಾಗಿದ್ರೆ ನಿಮ್ಗೆ 10 ವರ್ಷ ವಯೋಮಿತಿಯಲ್ಲಿ ನಿಮ್ಗೆ ಏಜ್ ಅಲ್ಲಿ ರಿಲ್ಯಾಕ್ಸೇಷನ್ ಇದೆ, ಅಥವಾ ನಿಮ್ಗೆ ಎಷ್ಟು ವಯಸ್ಸಾಗಿರುತ್ತೆ ಅದ್ರ ಮೇಲೆ ಕೂಡ ನಿಮ್ಗೆ ಈಗ 7 ವರ್ಷದಲ್ಲಿ ಸರ್ವಿಸ್ ಮಾಡಿದ್ರೆ ಅಷ್ಟು ವರ್ಷ ನಿಮ್ಗೆ ರಿಯಾಯಿತಿ ಇರುತ್ತೆ. ಅಂದ್ರೆ ಯಾವ್ದು ಕಮ್ಮಿ ಇರುತ್ತೆ ಇವರಲ್ಲಿ ಅದನ್ನ ಅವ್ರು ಕನ್ಸಿಡರ್ ಮಾಡ್ತಾರೆ. ಮಾಜಿ ಸೈನಿಕರಾಗಿದ್ರೆ 45 ವರ್ಷ ತನಕ ನೀವು ಏಜ್ ತನಕ ಕೂಡ ಬರೀಬಹುದು. ಅಂಗವಿಕಲ 10 ವರ್ಷ ಏನೋ ಇಲ್ಲಿ ಕೊಟ್ಟಿದ್ದಾನೆ, ಅದರ ಒಂದು 10 ವರ್ಷ ಪ್ಲಸ್ 10 ವರ್ಷ ಆಯ್ತು. ಇನ್ನು ಬೇರೆ ಬೇರೆ ಕಡೆ ನೀವು ಆಸ್ ಎ ಏಜೆನ್ಸಿ ಅಡಿಯಲ್ಲಿ ಕೆಲಸ ಮಾಡ್ತಿದ್ರೆ ಅಂದ್ರೆ ಟೆಂಪರರಿ, ಅವಗೂ ಕೂಡ 5 ವರ್ಷಗಳ ಒಂದು ವಿನಾಯಿತಿಗಳಿವೆ. ಇನ್ನು ಅರ್ಹತೆ, ವೆರಿ ಇಂಪಾರ್ಟೆಂಟ್ ಸರ್, ಅರ್ಹತೆ ಇದೆಯಲ್ಲ, ದಿಸ್ ಇಸ್ ತುಂಬಾ ಜನ ಫೇಲ್ ಆಗೋದು. ತುಂಬಾ ಪದೇ ಪದೇ ನೀವು ಕೇಳ್ಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಸ್ನೇಹಿತರೆ. GM ಕ್ಯಾಟಗರಿಗೆ ನೀವು ಏನ್ GM ಕ್ಯಾಟಗರಿ ಆಗಿದ್ರೆ ನೀವು ಓವರ್ ಆಲ್ ನಿಮ್ಮ ಒಂದು ಡಿಪ್ಲೊಮಾ ಆಗಿರ್ಬೋದು ಅಥವಾ ನೀವು ಡಿಗ್ರಿ ಆಗಿರ್ಬೋದು, ಅಂದ್ರೆ ನೀವು BE ಮಾಡಿರೋದಾಗಿರ್ಬೋದು, ಮಿನಿಮಮ್ 60% ತೆಗೆದಿರಬೇಕು. ಅಂದ್ರೆ ಓವರ್ ಆಲ್ ಅವರು ಕನಿಷ್ಠ ನಿಮ್ಮ ಎಲ್ಲಾ ಸೆಮಿಸ್ಟರ್ಗಳನ್ನ ಅವರು ಶೇಕಡಾವಾರು ಮಾಡ್ತಾರೆ. ಓಕೆ, ಅಲ್ಲಿ ನೀವು 60%ಗಿಂತ ಎಬೋ ಇರಬೇಕು, ಅಥವಾ ನಿಮ್ಗೆ ಏನಾದ್ರು ಬೇರೆ ರೀತಿ ರ್ಯಾಂಕಿಂಗ್ ಟೈಪ್ ಇದ್ರೆ, ಅದು ಪಾಯಿಂಟ್ ಟೈಪ್ ಇದ್ರೆ, ಅದನ್ನು ಕೂಡ ನೀವು 60% ಎಬೋ ಇರತಕ್ಕಂಥ ಪಾಯಿಂಟ್ ನ ಹೊಂದಿರಬೇಕಾಗುತ್ತೆ. ಪ್ರವರ್ಗ ಕ್ಯಾಟಗರಿ 1 ಮತ್ತೆ ಅದರ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ಶೇಕಡ 50 ನೀವು ಪರ್ಸೆಂಟೇಜ್ ತೆಗೆದಿರಬೇಕು. ಅಂದ್ರೆ ನಿಮ್ಮ ಓವರ್ ಆಲ್ ಇಂಜಿನಿಯರಿಂಗ್ ಪರ್ಸೆಂಟ್ 50 ಇರಬೇಕು, ಡಿಪ್ಲೊಮಾ ಪರ್ಸೆಂಟೇಜ್ ಓವರ್ ಆಲ್ 50% ಆಗಿರಬೇಕು. SC/ST ಯಾವುದೇ ರೀತಿಯಾದ ಒಂದು ಪರ್ಸೆಂಟೇಜ್ ಇಲ್ಲ, ಜಸ್ಟ್ ಪಾಸ್ ಆಗಿದ್ರೆ ಸಾಕು. ಓಕೆ, ಮತ್ತೆ ಇಲ್ಲಿ ವಿದ್ಯಾರ್ಹತೆ ನೋಡೋದಾದ್ರೆ ತುಂಬಾ ಜನ ಕನ್ಫ್ಯೂಸ್ ಆಗಿತ್ತಿದೆ ನೋಡಿ. ಇಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಸಿಸ್ಟೆಂಟ್ ಇಂಜಿನಿಯರ್ಗೆ ಎಲೆಕ್ಟ್ರಿಕಲ್, ಓಕೆ, ಎಲೆಕ್ಟ್ರಿಕಲ್ ಅಲ್ಲಿ ನೀವು ಇಂಜಿನಿಯರಿಂಗ್ ಆಗಿರಬೇಕು, ಅದು AICTE ಇಂದ ಮಾನ್ಯತೆ ಪಡೆದಿರತಕ್ಕಂಥ ಯೂನಿವರ್ಸಿಟಿನೇ ಆಗಿರಬೇಕು. ನಾನು ಹೇಳ್ತೀನಿ ಯಾವ ಯಾವ ಯೂನಿವರ್ಸಿಟಿ ನೀವು ಮಾಡಿದ್ರೆ ಅರ್ಹರಲ್ಲ ಅಂತ ಕೂಡ ಹೇಳ್ತೀನಿ. ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಿಕಲ್ ಆರ್ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಥವಾ EEE ಅಂತ ಏನಾದ್ರು ಕರೀತಿಲ್ಲ, ಇವ್ರು ಮಾತ್ರ ಎಲಿಜಿಬಲ್ ಇದ್ದೀರಾ. ಓಕೆ, ಅಥವಾ AMEAMEI ಅಲ್ಲಿ ನೀವೇನಾದ್ರು ಮಾಡಿದ್ರೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಭಾಗ A ಭಾಗ B ಅಂತ ಅದರಲ್ಲಿ ಉತ್ತೀರ್ಣ ಆಗ್ಬೇಕು. ಒಂದು AMEI ಅಥವಾ AICTE ಇಂದ ಮಾನ್ಯತೆ ಪಡೆದಿರ್ತಕ್ಕಂಥ ಯಾವುದೇ ಯೂನಿವರ್ಸಿಟಿ, ಈಗ ವಿಡಿಯೋ ತಗೊಳ್ಳಿ, AICTE ಇಂದ ಮಾನ್ಯತೆ ಪಡೆದಿದೆ ಕರ್ನಾಟಕದ VT ಯೂನಿವರ್ಸಿಟಿ. ಅದೇ ರೀತಿ ನೀವು ಸಿವಿಲ್ ಇಂಜಿನಿಯರ್ ಆಗಿದ್ರೆ ಸೇಮ್ ಅವ್ರಿಗೂ ಕೂಡ ಇದೆ ಅಪ್ಲಿಕೇಬಲ್. ಸಿವಿಲ್ ಇಂಜಿನಿಯರ್ ಆಗಿರಬೇಕು, BE ಅಥವಾ BTEC ಏನಾದ್ರು ಆಗಿದ್ರು ಪರವಾಗಿಲ್ಲ. ಮತ್ತೆ AMEI ಇಂದ ಮಾಡೋದಾಗಿದ್ರೆ A ಮತ್ತೆ B ಭಾಗನ ಪಾಸ್ ಮಾಡಿರ್ಬೇಕು ಪಾರ್ಟ್ಸ್. ಇನ್ನು ಜೂನಿಯರ್ ಇಂಜಿನಿಯರ್ಗೆ ಡಿಪ್ಲೊಮಾ ಪಾಲಿಟೆಕ್ನಿಕ್ ಅಲ್ಲಿ ನೀವು ವ್ಯಾಸಂಗ ಮಾಡಿರ್ಲೇಬೇಕಾಗುತ್ತೆ. ಅಗೇನ್ ಇಲ್ಲಿ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್,
ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಇಲ್ಲ, ನೋ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್, ಓನ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಥವಾ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಥವಾ ಟ್ರಿಬಲ್ ಇ ಅಂತ ಏನ್ ಕರಿತೀವಿ ಅದು. ಓಕೆ, ಕಿರಿಯ ಇಂಜಿನಿಯರಿಂಗ್ ಸಿವಿಲ್ ಅವ್ರದ್ದು ಕೂಡ ಸಿವಿಲ್ ಇಂಜಿನಿಯರಿಂಗ್ ಆಗಿರಬೇಕು, ಡಿಪ್ಲೊಮಾದಲ್ಲಿ ತೆರೆಗಡೆ ಹೊಂದಿರಬೇಕು. ಇನ್ನು ಜೂನಿಯರ್ ಅಸಿಸ್ಟೆಂಟ್ ಜೆ ಕಿರಿಯ ಸಹಾಯಕರಿಗೆ ಪಿ ಯು ಸಿ ಆಗಿರಬೇಕು, ಪದವಿ ಪೂರ್ವ ಇಲಾಖೆ ನಡೆಯತಕ್ಕಂತ ಪಿ ಯು ಸಿ ಪರೀಕ್ಷೆ ಅಥವಾ ಸಿ ಬಿ ಎಸ್ ಸಿ ಮತ್ತು ಐ ಎಸ್ ಸಿ ಪರೀಕ್ಷಾ ಮಂಡಳಿ ನಡೆಸಲುವಾಗ 12ನೇ ತರಗತಿ ಪರೀಕ್ಷೆ ಉತ್ತೀರ್ಣ ಆಗಿರಬೇಕು. ನಮ್ಮ ಸ್ಟೇಟ್ ಆದ್ರೆ ಪಿ ಯು ಸಿ, ಸಿ ಬಿ ಎಸ್ ಸಿ ಆದ್ರೆ 12ನೇ ತರಗತಿ. ಇಲ್ಲಿ ವಿಶೇಷ ಸೂಚನೆ ಇದೆ, ಇಷ್ಟು ಇವಾಗ ಏನ್ ಅವ್ರು ಸ್ಪೆಸಿಫಿಕ್ ಮಾಡಿದ್ದಾರಲ್ಲ ಅಷ್ಟು ಬಿಟ್ಟು ಬೇರೆ ಯಾವುದೇ ರೀತಿ ವಿದ್ಯಾರ್ಥಿಯನ್ನು ಕನ್ಸಿಡರ್ ಮಾಡಲ್ಲ, ಪರಿಗಣಿಸಲ್ಲ, ಯಾವುದೇ ರೀತಿಯಾದ ನೀವು ಕೋರ್ಸ್ಗಳು ಮಾಡಲು ಆಗಲ್ಲ, ಈ ಮೇಲ್ಗಡೆ ತಿಳಿಸಿರ್ತಕ್ಕಂಥ ವಿದ್ಯಾರ್ಥಿ ಮಾತ್ರ ಪರಿಗಣಿಸ್ತೀರಿ, ಇದಕ್ಕೆ ತತ್ಸಮಾನ ಇದಕ್ಕೆ ಈಕ್ವಲೆಂಟ್ ಆಗಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಯನ್ನು ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ. ನೋಡಿ ಏನ್ ಕೊಟ್ಟಿದ್ದಾನೆ ಅಷ್ಟು ಮಾತ್ರ, ಒಂದು ಎಐಸಿಟಿಸಿಯಿಂದ ಆಗಿರಬೇಕು ಇಲ್ಲ ಎಎಂಇಐ ಇಂದ ನೀವು ಆಗಿರಬೇಕು ಇಂಜಿನಿಯರಿಂಗ್. ಇನ್ನು ಇಲ್ಲಿ ಮುಕ್ತ ವಿಷಯವನ್ನೆಲ್ಲ ನೀವು ಓಪನ್ ಯೂನಿವರ್ಸಿಟಿ ಆಗಿರ್ಬೋದು ಅಥವಾ ದೂರದ ಒಂದು ಶಿಕ್ಷಣ ಅಂದ್ರೆ ಡಿಸ್ಟೆನ್ಸ್ ಎಜುಕೇಶನ್ ಇಂದ ನೀವೇನಾದ್ರು ಮಾಡಿದ್ರೆ, 10+2 ಆಗಿರ್ಬೋದು ಅಥವಾ ನೀವು ಇಂಜಿನಿಯರಿಂಗ್ ಆಗಿರ್ಬೋದು, ಡಿಸ್ಟೆನ್ಸ್ ಎಜುಕೇಶನ್ ಡಿಪ್ಲೊಮಾ ಆಗಿರ್ಬೋದು, ಯಾವುದೇ ರೀತಿಯಾದ ಒಂದು ಟೆಕ್ನಿಕಲ್ ಎಜುಕೇಶನ್ ನೀವು ಮಾಡಿದ್ರೆ ಅದು ಆಗಲ್ಲ. ಯಾಕಂದ್ರೆ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಪರಿಷತ್ ಎಐಸಿಟಿಇ ಘೋಷಣೆ ಮಾಡಿದೆ 2010ರ ಒಂದು ಘೋಷಣೆ ಪ್ರಕರಣ ಸಂಖ್ಯೆ ಪ್ರಕಾರ ಇದನ್ನ ನಾವು ಮಾನ್ಯತೆ ಮಾಡಲ್ಲ ಅಂತ. ಹಾಗಾಗಿ ನೀವು ಒಂದ್ ಕೆಲಸ ಮಾಡಿ, ಈಗ ನೀವು ಯಾವ್ದೋ ಮಾಡಿರ್ತೀರಲ್ಲ, ನೀವ್ ಎಲ್ಲಿ ಮಾಡಿದ್ರ ಅದು ಆ ಒಂದು ಯೂನಿವರ್ಸಿಟಿ ಎಐಸಿಟಿಇ ಇಂದ ಮಾನ್ಯತೆ ಆಗಿದೆಯಾ ಅಂತ ಚೆಕ್ ಮಾಡ ಅಷ್ಟೇ. ಅಷ್ಟು ಮಾಡ್ಕೊಂಡ್ರೆ ನೀವು ನನಗೆ ಕ್ವಶನ್ ಕೇಳುವಂತದ್ದು ಸತಿನೇ ಇರಲ್ಲ, ಸರ್ ನಾ ಇಲ್ಲಿ ಮಾಡಿದ್ರೆ ಆಗುತ್ತೆ ಅಲ್ಲಿ ಮಾಡಿದ್ರು, ನೀವ್ ಎಲ್ಲಿ ಮಾಡಿದ್ದೀರಾ ಅದು ಎಐಸಿಟಿಇ ಇಂದ ಮಾನ್ಯತೆ ಐತಿಯಾ ನೀವು ಚೆಕ್ ಮಾಡ್ಬೋದು, ನಿಮ್ಮ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಬಹುದು, ಆ ಕಾಲೇಜ್ಗೆ ಫೋನ್ ಮಾಡಿ ಚೆಕ್ ಮಾಡ್ಬೋದು. ಓಕೆ ಫೈನ್, ಅಂಡ್ ಡಿಸ್ಟೆನ್ಸ್ ಎಜುಕೇಶನ್ ಮುಕ್ತ ವಿಜಯ ಎಜುಕೇಶನ್ ಅಂತ ಮಾಡಿರತಕ್ಕಂಥ ಡಿಪ್ಲೊಮಾ ಆಗ್ಲಿ ಇಂಜಿನಿಯರಿಂಗ್ ಆಗ್ಲಿ ಪರಿಗಣಿಸಲ್ಲ, ಅದನ್ನ ನೆನ್ಪಿಟ್ಕೊಂಬಿಡಿ. ಇನ್ನು ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು 7ನೇ ತಾರೀಕು ಇಂದ ಸ್ಟಾರ್ಟ್ ಆಗುತ್ತೆ. ನೀವು ಆನ್ಲೈನ್ KPTCL ವೆಬ್ಸೈಟ್ ಅಲ್ಲಿ ಆನ್ಲೈನ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಲಿಂಕ್ ಕೊಡ್ತೀವಿ, ಒಂದು ಬರಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 1 ತಿಂಗಳಿದೆ, 7/3 ಮಾರ್ಚ್ ತನಕ, ಫೆಬ್ರವರಿನ ಮಾರ್ಚ್ ತನಕ ಕೊನೆಯ ದಿನಾಂಕ ಅವತ್ತಿನ ದಿನಾನ 9/3 9ನೇ ತಾರೀಕು ಮಾರ್ಚ್ಗೆ ನಿಮ್ಗೆ ಶುಲ್ಕ ಆನ್ಲೈನ್ ಪಾವತಿ ಮಾಡಬೇಕು. ಎಷ್ಟು ಶುಲ್ಕ ಪಾವತಿ ಮಾಡಬೇಕು? GM ಕ್ಯಾಟಗರಿ ಅವರಿಗೆ ₹600 ಕೊಡಬೇಕಾಗುತ್ತೆ, ಕ್ಯಾಟಗರಿ 1 ಮತ್ತೆ ಅದರ್ 2A 2B 3A 3B ₹600 ಕಟ್ಟಬೇಕಾಗುತ್ತೆ ನಿಮ್ಮ ಒಂದು ಅರ್ಜಿ ಶುಲ್ಕ. SC/ST ಗಾದ್ರೆ ₹350 ಕೊಡಬೇಕಾಗುತ್ತೆ. ವಿಕಲಚೇತನ ಅಭ್ಯರ್ಥಿಗಳಿಗೆ ನೋ ಶುಲ್ಕ, ಓಕೆ ಫ್ರೀ ಫೈನ್. ಇದು ನಿಮಗೆ ಗೊತ್ತಿರಬೇಕು, ಆನ್ಲೈನ್ ಮುಖಾಂತರ ಮಾಡಬೇಕು. 9/3 ಲಾಸ್ಟ್ ಡೇಟ್. ಇನ್ನು ಆಯ್ಕೆ ವಿಧಾನ ಹೆಂಗಾಗುತ್ತೆ? ಇಲ್ಲಿ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ, 100 ಅಂಕಗಳ OMR ಶೀಟ್ ಅಲ್ಲಿ ಒಂದು ಟೆಸ್ಟ್ ಮಾಡ್ತಾರೆ. ಇದರಲ್ಲಿ ನೀವು ಆನ್ಸರ್ ಮಾಡ್ಬೇಕಾಗತ್ತೆ, ಕನಿಷ್ಠ 35% ಅಂಕ ಗಳಿಸಿದ ಅಭ್ಯರ್ಥಿಗಳು ಮಾತ್ರ ಈ ಒಂದು ನೇಮಕಾತಿಗೆ ಅರ್ಹರಾಗ್ತಾರೆ. ಅಂದ್ರೆ 35ಕ್ಕಿಂತ ಯಾರು 100ರಲ್ಲಿ 35ಕ್ಕಿಂತ ಕಮ್ಮಿ ತೆಗೆದಿರ್ತಾರೆ ಅವರೆಲ್ಲ ಹೋಗಿ ತೆಗಿತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ 50 ತೆಗ್ದಿರ್ತಾರೆ ಮ್ಯಾಕ್ಸಿಮಮ್, ಅಂದ್ರೆ 50 ಲಾಸ್ಟ್ ತೆಗ್ದಿರ್ತಾನೆ ಅಂತ ಇಟ್ಕೊಳ್ಳಿ, 50ರಿಂದ 36 ತನಕ ಯಾರು ತೆಗ್ದಿರ ಅವ್ರು ಮಾತ್ರ ಕರೀತಾರೆ, ಅಷ್ಟರಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ಕೋತಾರೆ. 35ಕ್ಕಿಂತ ಕಮ್ಮಿ ಇದ್ರೆ ನೋ, ಯು ಆರ್ ನಾಟ್ ಎಲಿಜಿಬಲ್ ಫಾರ್ ರಿಕ್ರೂಟ್ಮೆಂಟ್ ಫರ್ದರ್ ಪ್ರೋಸೆಸ್ಗೆ ಅಲ್ಲ. ಇದರ ದಿನಾಂಕ ಮತ್ತೆ ಈ ಪರೀಕ್ಷೆ ಏನೋ ಅದನ್ನ ಮುಂದಿನ ದಿನಾಂಕದಲ್ಲಿ ಅವ್ರು ತೋರಿಸ್ತಾರೆ. ಸೊ ಅದರ ವಿಧಾನ ಮುಂದಿನ ದಿನಾಂಕದಲ್ಲಿ ಹೇಳ್ತಾರೆ. ಆದ್ರೆ ಇಲ್ಲಿ 100 ಅಂಕಗಳ ಪರೀಕ್ಷೆ ಇರುತ್ತೆ ಅಂತ ಮಾತ್ರ ಹೇಳಿದ್ದಾರೆ. ಮತ್ತೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇದೆ, ಪ್ರತಿ ಉತ್ತರಕ್ಕೂ 0.25 ನೆಗೆಟಿವ್ ಮಾರ್ಕ್ಸ್, ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್, ಅಂದ್ರೆ 100ಕ್ಕೆ 100 ಅಂಕಗಳು 0.25 ನೆಗೆಟಿವ್ ಮಾರ್ಕ್ಸ್ ಇದೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆ ಇರುತ್ತೆ, ಗ್ರೂಪ್ ಸಿ ಹುದ್ದೆಗಳಿಗೆ ಮತ್ತೆ ಇಲ್ಲಿ ಕಿರಿಯ ಸಹಾಯಕ ಹುದ್ದೆಗಳೇನಿದೆ ಅವ್ರಿಗೆ ಕಂಪ್ಯೂಟರ್ ಸಾಕ್ಷರತೆ ಕೂಡ ಇದೆ, ಸಾಮಾನ್ಯ ಜ್ಞಾನ ಇದೆ, ಆಪ್ಟಿಟ್ಯೂಡ್ ಪತ್ರಿಕೆ ಕನ್ನಡ ಅಂದ್ರೆ ಜನರಲ್ ಕನ್ನಡ ಜನರಲ್ ಇಂಗ್ಲಿಷ್ ಎರಡೂ ಇದೆ. ಜೆ ಮಾತ್ರ ಚೇಂಜ್, ನಾನು ನಿಮ್ಗೆ ತೋರಿಸ್ತೇನೆ ನಿಮ್ಗೆ ಇಲ್ಲಿ ನೋಡಿ. ಅಸಿಸ್ಟೆಂಟ್ ಇಂಜಿನಿಯರ್ ಎಲೆಕ್ಟ್ರಿಕಲ್ಗೆ 75 ಮಾರ್ಕ್ಸ್ಗೆ ನಿಮ್ಗೆ ನಿಮ್ಮ ಒಂದು ಸ್ಟ್ರೀಮ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಏನ್ ಓದಿರ್ತೀರಾ ಆ ಏನ್ ಸಿಲೆಬಸ್ ಇದೆ ಅದ್ರ ಮೇಲೆ ಏನ್ 25 ಮಾರ್ಕ್ಸ್ ಜನರಲ್ ಅವೇರ್ನೆಸ್ ಮತ್ತೆ ಆಪ್ಟಿಟ್ಯೂಡ್ ಕೇಳ್ತಾನೆ. ಸಿವಿಲ್ ಇಂಜಿನಿಯರ್ಗೆ ಸೇಮ್, ನಿಮ್ಮ ಬಿ ಸಿವಿಲ್ ಏನ್ ಓದಿರ್ತೀರಾ ಟೆಕ್ನಿಕಲ್ ಅದ 75 ಮಾರ್ಕ್ಸ್ ಜನರಲ್ ಅವೇರ್ನೆಸ್ ಮತ್ತೆ ಆಪ್ಟಿಟ್ಯೂಡ್ ಕೇಳ್ತಾನೆ. ಸೊ ಜೂನಿಯರ್ ಇಂಜಿನಿಯರ್ಗೂ ಸೇಮ್ 75 ಮಾರ್ಕ್ಸ್. ಆದ್ರೆ ಜೂನಿಯರ್ ಅಸಿಸ್ಟೆಂಟ್ ಇದೆಯಲ್ಲ ಇವ್ರಿಗೆ ಆತರ ಅಲ್ಲ, ಯಾಕಂದ್ರೆ ಇವರು ಪಿ ಯು ಸಿ ಮಾಡಿರೋದ್ರಿಂದ ಕಂಪ್ಯೂಟರ್ ಲಿಟ್ರಸಿ 20 ಮಾರ್ಕ್ಸ್ ಇರುತ್ತೆ ಕಂಪ್ಯೂಟರ್, 50 ಮಾರ್ಕ್ಸ್ ಜನರಲ್ ಅವೇರ್ನೆಸ್ ಮತ್ತೆ ಆಪ್ಟಿಟ್ಯೂಡ್ ಇರುತ್ತೆ, 30 ಮಾರ್ಕ್ಸ್ ಜನರಲ್ ಇಂಗ್ಲಿಷ್ ಮತ್ತೆ ಜನರಲ್ ಕನ್ನಡ ಇರುತ್ತೆ. ಅಂದ್ರೆ 15 ಕೇಳಬಹುದು ಅಥವಾ 20 ಹೆಂಗ್ ಬೇಕಾದ್ರೆ ಕೇಳಬಹುದು. 30 ಮಾರ್ಕ್ಸ್ ಕನ್ನಡ ಇಂಗ್ಲಿಷ್ ಇದ್ರೆ 50 ಮಾರ್ಕ್ಸ್ ಜನರಲ್ ಅವೇರ್ನೆಸ್ ಬಗ್ಗೆ ಕೇಳ್ತಾನೆ, ಅಂದ್ರೆ ಜಿ ಕೆ ಅಂತ ಏನ್ ಕರಿತೇವೆ ಅದ್ರ ಬಗ್ಗೆ ಮತ್ತೆ ಆಪ್ಟಿಟ್ಯೂಡ್ ಬಗ್ಗೆ. ಇನ್ನು 20 ಮಾರ್ಕ್ಸ್ ಕಂಪ್ಯೂಟರ್ ಲಿಟ್ರಸಿ ಬಗ್ಗೆ ಕೇಳ್ತಾನೆ.
ಇದ್ರ ಬಗ್ಗೆ ಇನ್ನು ಡೀಟೇಲ್ ಆಗಿ ಅವನು ಹೆಂಗಿರುತ್ತೆ ಕ್ವಶನ್ ಪೇಪರ್ ಮತ್ತೆ ಯಾವ ಯಾವ ಸಿಲೆಬಸ್ ಇದ್ರೆ ಡೀಟೇಲ್ ಸಿಲೆಬಸ್ ಆಗಿರ್ಬೋದು, ಜನರಲ್ ಅವೇರ್ನೆಸ್ ಮತ್ತೆ ಆಕ್ಟಿವ್ ಡೀಟೇಲ್ ಸಿಲೆಬಸ್ ಆಗಿರ್ಬೋದು, ಇದನ್ನ ಮುಂದೆ ಅವನು ಅವರ ವೆಬ್ಸೈಟ್ ಅಲ್ಲಿ ಹಾಕ್ತಾರೆ, ಅದನ್ನ ಹೇಳಿದ್ದಾರೆ ಅವ್ರು ಆಲ್ರೆಡಿ. ಸೊ ಹಾಗಾಗಿ ಇಲ್ಲಿ ನಾನು ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಲ್ಲ, ಎಕ್ಸಾಮ್ ಪ್ಯಾಟರ್ನ್ ಏನು ಅಂತ ಗೊತ್ತಾಯ್ತು, ಏನ್ ಕೇಳ್ತಾರೆ ಅಂತ ಗೊತ್ತಾಯ್ತು. ಸೊ ಹಾಗಾದ್ರೆ ನೀವು ಎಲ್ಲಿ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ರೆ, ನೀವು ಟೆಕ್ನಿಕಲ್ ಏನಿದೆ ಅದನ್ನ ನೀವು ಆಲ್ರೆಡಿ ಪ್ರಿಪೇರ್ ಆಗ್ತಾನೆ ಇರಬೇಕಾಗುತ್ತೆ. ಜೊತೆಗೆ 25 ಮಾರ್ಕ್ಸ್ ಇದೆಲ್ಲ, ದಿಸ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ನೋಡಿ, ತುಂಬಾ ಜನ ಟೆಕ್ನಿಕಲ್ ಮರ್ತೋಗಿದೆ, ತುಂಬಾ ವರ್ಷ ಆಗಿದೆ. ನೋಡಿ, ಇದ್ರಲ್ಲಿ 25 ಮಾರ್ಕ್ಸ್ ಈಸಿ ಇರುತ್ತೆ ಸರ್, ಇದು ಹೇಳ್ತಾ ಇದ್ನಲ್ಲ 25 ಮಾರ್ಕ್ಸ್ ಆರಾಮಾಗಿ 22 ತೆಗಿಬೋದು. ಇಲ್ಲಿ 22 ತಗೊಂಡ್ರೆ ಇಲ್ಲಿ ನೀವು ಆರಾಮಾಗಿ 15 ಮಾರ್ಕ್ಸ್, 75 15 20 ಮಾರ್ಕ್ಸ್ ತಗ್ಬಿಟ್ರೆ ನೀವು ಆರಾಮಾಗಿ ಸ್ಕೋರ್ 42 ಪ್ಲಸ್ ಆಗ್ಬಿಡುತ್ತೆ ಇಲ್ಲೇನೆ. ಸೊ ಆರಾಮಾಗಿ ನೀವು ಕಟ್ ಆಫ್ ಕ್ಲಿಯರ್ ಮಾಡ್ಬಿಡ್ಬೋದು. ಓಕೆ, ಈಗ ಜೂನಿಯರ್ ಅಸೋಸಿಯೇಟ್ಸ್ ಮತ್ತೆ ಜನರಲ್ ಅವೇರ್ನೆಸ್ ಗೆ ಕಂಪ್ಯೂಟರ್ಗೆ ಏನಪ್ಪ ಓದ್ಬೇಕು ಅಂದ್ರೆ, ನಾವು ಆಲ್ರೆಡಿ ಮಾಡ್ಬಿಟ್ಟಿದ್ವಿ. ಈಗ JAL ಅದು ಗ್ರೂಪ್ ಸಿ ಹುದ್ದೆಗಳಿಗೆ ಬರುತ್ತೆ, ಗ್ರೂಪ್ ಸಿ ಹುದ್ದೆ ಅಡಿಯಲ್ಲಿ ಬರುತ್ತೆ. ಹಾಗೆ ಗ್ರೂಪ್ ಸಿ ಹುದ್ದೆಗೆ ನಾವು ಸಪರೇಟ್ ಒಂದು ವಿಡಿಯೋನ ಮಾಡಿದ್ವಿ, ಗ್ರೂಪ್ ಸಿ ಗೆ KPTCL ಇಂದ ಕನೆಕ್ಟ್ ಆಗ್ತಕ್ಕಂತ. ಇದ್ರಲ್ಲಿ ನಿಮ್ಗೆ ಈ ಪ್ಲೇಲಿಸ್ಟ್ ನೋಡಿ, GK ಇರುತ್ತೆ ಮತ್ತೆ ಕನ್ನಡ ಇದೆ, ಇದರಲ್ಲಿ ಇಂಗ್ಲಿಷ್ ಇದೆ, ಜನರಲ್ ಇಂಗ್ಲಿಷ್ ಇದೆ, ಎಲ್ಲ ಇದೆ. ದಯವಿಟ್ಟು ಈ ಒಂದು ಪ್ಲೇಲಿಸ್ಟ್, 83 ವಿಡಿಯೋಸ್ ಇರೋ ಪ್ಲೇಲಿಸ್ಟ್ ನ ರೆಫರ್ ಮಾಡಿ. ಮತ್ತೆ ಎಕ್ಸ್ಪೆಕ್ಟೆಡ್ GK ಸೀರೀಸ್ ಅಂತ ಮಾಡ್ತೀವಿ, ಅದನ್ನು ರೆಫರ್ ಮಾಡಿ. ಯಾಕಂದ್ರೆ PWD AJ ಕೂಡ ನಾವು ಮಾಡಿರತಕ್ಕಂಥ GK ಅಲ್ಲಿ ಮಾಡಿರ್ತಕ್ಕಂಥ ಕ್ವಶನ್ಸ್ ಗಳು ತುಂಬಾ ಕೇಳಿದ್ದ, ಮತ್ತೆ ಆಪ್ಟಿಟ್ಯೂಡ್ ಕ್ವಶನ್ಸ್ ಗಳು ತುಂಬಾ ಕೇಳಿದ್ದ. ಆಪ್ಟಿಟ್ಯೂಡ್ ಗೆ ಈ ರಿವಿಷನ್ ಸೀರೀಸ್ ಮಾಡಿದೀವಿ ನೋಡಿ, ದಯವಿಟ್ಟು ಈ ಒಂದು ವಿಡಿಯೋ ಪ್ಲೇಲಿಸ್ಟ್ ನ ರೆಫರ್ ಮಾಡಿ, ಮೆಂಟಲ್ ಎಬಿಲಿಟಿ ರಿವಿಷನ್ಸ್ ಅಂತ. ಓಕೆ, ಈ ಪ್ಲೇಲಿಸ್ಟ್ ಎಲ್ಲ ಲಿಂಕ್ ಗಳು ನಾನು ಕೊಡ್ತೇನೆ, ಡೋಂಟ್ ವರಿ. ಇವೆಲ್ಲ ಲಿಂಕ್ ಗಳು ಕೊಡ್ತೀನಿ. ಕಂಪ್ಯೂಟರ್ ಕೂಡ ನಾವು 32 ಹೆಚ್ಚು ವಿಡಿಯೋಗಳು ಮಾಡಿದ್ದೀವಿ, ಜೊತೆಗೆ ಕಂಪ್ಯೂಟರ್ದು ಮ್ಯಾರಥಾನ್ ವಿಡಿಯೋಗಳು Part 1 Part 2 ಅಂತ ಮಾಡಿದ್ದೀವಿ. ಓಕೆ, ಒಂದು 200 ಕ್ವಶನ್ಸ್ ಇರ್ತಕ್ಕಂಥದ್ದು, ಒಂದು 150 ಕ್ವಶನ್ಸ್ ಇರ್ತಕ್ಕಂಥದ್ದು, 2 ವಿಡಿಯೋಗಳು ಮ್ಯಾರಥಾನ್ ವಿಡಿಯೋ ಮಾಡಿದ್ದೀವಿ. ಅದನ್ನು ನೋಡಿ, ಈ ಕಂಪ್ಯೂಟರ್ ಬೇಸಿಕ್ಸ್ ಅಂತ ಏನಿದೆ, ಇಲ್ಲಿ ಕಂಪ್ಯೂಟರ್ ಬೇಸಿಕ್ಸ್ ಥಿಯರಿ ಕ್ಲಾಸು ಇದೆ, ಪ್ರಶ್ನೋತ್ತರಗಳು ಇದೆ, ಇದನ್ನು ತಾವು ರೆಫರ್ ಮಾಡಿ. ಸೊ ಇದೆಲ್ಲ ರೆಫರ್ ಮಾಡಿದ್ರೆ ಸ್ನೇಹಿತರೆ, ಈ ಒಂದು JAL ಈ ಹೆಲ್ಪ್ ಆಗುತ್ತೆ, ಮತ್ತೆ ಇಲ್ಲಿ 25 ಮಾರ್ಕ್ಸ್ಗೂ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಟೆಕ್ನಿಕಲ್ ಪಾರ್ಟ್ ನೋಡೋಣ, ಇಫ್ ಪಾಸಿಬಲ್. ಇವನ್ ಐ ಆಮ್ ಆಲ್ಸೋ ಎಲೆಕ್ಟ್ರಿಕಲ್ ಇಂಜಿನಿಯರ್, ಸೊ ನಾನು ಟೆಕ್ನಿಕಲ್ ಪಾರ್ಟ್ ನೋಡೋಣ. ಇಫ್ ಪಾಸಿಬಲ್ ವಿಲ್ ಬ್ರಿಂಗ್ ಇನ್ ಅವರ್ ಯೂಟ್ಯೂಬ್ ಚಾನಲ್ ಟೆಕ್ನಿಕಲ್ ಇದಕ್ಕೆ ತಕ್ಕಂತೆ, ಮತ್ತೆ ಸಿಲೆಬಸ್ ಡೀಟೇಲ್ ಕೊಡ್ಲಿ ಅವ್ರ ವೆಬ್ಸೈಟ್ ಅಲ್ಲಿ, ಅವಾಗ ಇದ್ರ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಕಂಪ್ಲೀಟೆಡ್ ಡೀಟೇಲ್ ಕೊಟ್ಟಿ, ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಕಂಪ್ಲೀಟ್ ವಿಡಿಯೋ ನೋಡೋದಕ್ಕೆ ಅರ್ಥ ಆಗಿರುತ್ತೆ. ನಮ್ಮ ಟೆಲಿಗ್ರಾಮ್ಸ್ ನಲ್ಲಿ ವಿಡಿಯೋದ ಒಂದು ಈ ಒಂದು ಡೀಟೇಲ್ PDF ಏನಿದೆ ನೋಟಿಫಿಕೇಶನ್ ಅದನ್ನ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು. ಎನಿ ಡೌಟ್ಸ್ ಯು ಕ್ಯಾನ್ ಕಮೆಂಟ್ ಇನ್ ದ ಕಮೆಂಟ್ ಸೆಕ್ಷನ್.